ಹೆಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು ಜ್ಯೋತಿ ಗೌಡ ಕನ್ನಡ ವ್ಲಾಗ್. ನಾನು ಜ್ಯೋತಿ. ಹಾಗೆಯೇ ನೀವೆಲ್ಲರೂ ತುಂಬಾ ಚೆನ್ನಾಗಿದ್ರೆ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋದಲ್ಲಿ ಈವ್ನಿಂಗ್ ಟು ನೈಟ್ ರೂಟೀನ ಶೇರ್ ಮಾಡ್ತಾ ಇದ್ದೀನಿ. ಸೊ ಈವ್ನಿಂಗ್ ತುಂಬ ಚೆನ್ನಾಗಿ ಮಳೆ ಬರ್ತಾ ಇತ್ತು. ಸೊ ನೋಡಲಿಕ್ಕೆ ತುಂಬಾ ಖುಷಿ ಅನ್ನಿಸ್ತಾ ಇತ್ತು. ಅದಕ್ಕೋಸ್ಕರ ಹದ್ವಿಕ್ ಕೂಡ ತುಂಬ ಮಳೆನ ಇಷ್ಟಪಡ್ತಾನೆ. ಅದಕ್ಕೋಸ್ಕರ ಹೊರಗಡೆ ಈ ಥರ ನಿಂತ್ಕೊಂಡು ಮಳೆ ಬರ್ತಾ ಇರೋದು ಆ ವ್ಯೂನ ತುಂಬಾ ಎಂಜಾಯ್ ಮಾಡ್ತಿದ್ವಿ. ನಮ್ಮ ಮುಂದೆ ಏನಿದೆ ಎಂಟರ್ ಅದರಲ್ಲಿ ಜಾಸ್ತಿ ಮಳೆ ಏನೂ ಬರಲ್ಲ. ಸೊ ಆರಾಮಾಗಿ ನಿಂತ್ಕೊಂಡು ನೋಡ್ಬೋದು. ಸೊ ಚೇರ್ಸ್ನ ನಾವು ಹೊರಗಡೆ ತರೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ದೀವಿ. ಬಟ್ ಅದು ಯಾವ ಚೇರ್ ತರಬೇಕು ಅನ್ನೋದು ಇನ್ನೂ ಅಷ್ಟಾಗಿ ಗೊತ್ತಾಗ್ತಿಲ್ಲ. ಕನ್ಫ್ಯೂಸಲ್ಲಿ ಸ್ವಲ್ಪ ತರೋದನ್ನ ನಾವು ಡಿಲೇ ಮಾಡ್ತಾ ಇದ್ವಿ. ಸೊ ಹೊರಗಡೆ ಕೂತ್ಕೊಳ್ಳೋಕ್ಕೆ ಒಂದು ನಾರ್ಮಲ್ ಆಗಿ ಟೀ ಟೇಬಲ್ ಹಾಗೆಯೇ 2 ಚೇರ್ ಬರಬೇಕು, ಆ ಥರ ನೋಡ್ತಾ ಇದ್ದೀವಿ ಚೆನ್ನಾಗಿರೋದನ್ನ. ಸೊ ಸದ್ಯದಲ್ಲಿ ತೊಗೊಂಡು ಬರೋಣ ಅಂತೇಳಿ ಅಂದ್ಕೊಂಡಿದ್ದೀವಿ. ಯಾಕಂದರೆ ಹೊರಗಡೆ ಕೂತ್ಕೊಂಡಾಗ ವ್ಯೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನಮ್ಮ ಮನೆಯಿಂದ. ಅದಕ್ಕೋಸ್ಕರ ತರೋಣ ಅಂತೇಳಿ ಅಂದ್ಕೊಂಡಿದ್ದೀವಿ. ತಂದಾಗ ಖಂಡಿತ ನಾನು ಶೇರ್ ಮಾಡ್ಕೋತೀನಿ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಮಳೆ ಬರ್ತಾ ಇರೋದು ನಿಮಗೆ ಕಾಣಿಸ್ತಾ ಇದೆ ಅಂತ ಹೇಳಿ ನಿಮಗೆ ಕಾಣಿಸ್ತಾ ಇದೆ ಅಂತ ಅಂದ್ಕೋತೀನಿ. ಸೊ ಮಾರ್ನಿಂಗ್ ತುಂಬಾ ಬಿಸಿಲಿತ್ತು ಆ್ಯಂಡ್ ಈವ್ನಿಂಗ್ ಆಗ್ತಾ ಚೆನ್ನಾಗಿ ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಅದ್ವಿಕ್ಕೆ ತುಂಬ ಇಷ್ಟ ಮಳೆ ಅಂದರೆ. ಅವನು ಮಳೆ ಬಂದ ತಕ್ಷಣವೇ ಹೊರಗಡೆ ಬಂದುಬಿಡ್ತಾನೆ. ಹಾಗೆಯೇ ನನ್ನ ಹಸ್ಬೆಂಡ್ಗೆ ತುಂಬ ಜಾಸ್ತಿ ಕೆಮ್ಮಿತ್ತು. ಅದಕ್ಕೋಸ್ಕರ ಕಷಾಯ ಮಾಡಿಕೊಡೋಣ ಅಂತೇಳಿ ಈಗ ಕಷಾಯ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಸೊ ಕಷಾಯ ಮಾಡಲಿಕ್ಕೆ ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಮೆಣಸಿನ ಕಾಳನ್ನು ತೊಗೊಂಡಿದ್ದೀನಿ. ಧನ್ಯ ಆಯಿತು ಅಂದರೆ ಧನ್ಯ ಹಾಕ್ಕೋಬೋದು. ಬಟ್ ಧನ್ಯ ಖಾಲಿಯಾಗಿತ್ತು, ಅದಕ್ಕೋಸ್ಕರ ಮೆಣಸಿನ ಕಾಳು ಹಾಕೋತಾ ಇದ್ದೀನಿ. ಹಾಗೆಯೇ ಒಂದು 2 ಟೇಬಲ್ ಸ್ಪೂನಷ್ಟು ಶುಂಠಿ ಕೂಡ ಯೂಸ್ ಮಾಡ್ತಾ ಇದ್ದೀನಿ. 2 ಟೇಬಲ್ ಸ್ಪೂನಷ್ಟು ಶುಂಠಿ ಕೂಡ ಹಾಕ್ಕೊಂಡು ನಾನು ತರ್ತರಿಯಾಗಿ ರುಬ್ಕೊಂಡು ಬರ್ತೀನಿ. ನುಣ್ಣಗೆ ರುಬ್ಬುವಂಥ ಅವಶ್ಯಕತೆ ಏನಿರೋದಿಲ್ಲ. ಸೊ ತರ್ತರಿಯಾಗಿ ರುಬ್ಕೊಂಡ್ರೆ ಸಾಕಾಗುತ್ತೆ. ಸೊ ಈ ಕಷಾಯ ಕಹಿ ಇರೋದಿಲ್ಲ, ತುಂಬಾ ಖಾರ ಇರುತ್ತೆ. ಹಾಗೆಯೇ ಗಂಟ್ಲು ನೋವಿಗೆ ಅಥವಾ ಗಂಟ್ಲು ಸ್ಟ್ರಕ್ ಆಗಿದೆ ಅಂತ ಅಂದರೆ ತುಂಬ ಬೇಗ ರಿಕವರ್ ಆಗುತ್ತೆ. ಆ್ಯಂಡ್ ಕೆಮ್ಮು ಕೂಡ ಒಳ್ಳೆಯದು. ಸೊ ನಾನು ಕೂಡ ಅವತ್ತು ಕಷಾಯನ ಕುಡಿದೆ, ತುಂಬಾ ಚೆನ್ನಾಗಿತ್ತು ಆ್ಯಂಡ್ ತುಂಬಾ ಸ್ಪೈಸಿಯಾಗಿತ್ತು. ಸೊ ಕಹಿ ಅಂತೂ ಬರೋಲ್ಲ, ಸೊ ಸ್ವಲ್ಪ ಖಾರ ಇರುತ್ತೆ ಅಷ್ಟೇ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ಸ್ವಲ್ಪ ತರಿಯಾಗಿ ಈಗ ರುಬ್ಕೊಂಡು ಬಂದಿದ್ದೀನಿ. ಸೊ ಇದನ್ನ ತುಂಬ ಈಸಿಯಾಗಿ ಮಾಡ್ಕೋಬೋದು ನಾವು. ಕಷಾಯ ಎಲ್ಲ ಮನೇಲಿ ಈ ಥರ ಈಸಿಯಾಗಿ ಮಾಡಿಕೊಂಡು ನಾವು ತೊಗೊಳೋದ್ರಿಂದ ಬೇಗನೆ ಕೆಮ್ಮಾಗಿರ್ಬೋದು, ಗಂಟಲು ಸ್ಟ್ರಕ್ ಆಗಿರ್ಬೋದು ಬೇಗನೆ ಕಮ್ಮಿ ಆಗುತ್ತೆ. ಹಾಗೆಯೇ ಕಷಾಯ ಮಾಡಲಿಕ್ಕೆ ಇಲ್ಲಿ ನಾನು ಒಂದು ಸ್ವಲ್ಪ ನೀರನ್ನು ಹಾಕೋತಾ ಇದ್ದೀನಿ. ಒಂದು 2 ಲೋಟ ಆಗೋಷ್ಟು ನೀರನ್ನು, ಅಂದರೆ ಸಣ್ಣ ಲೋಟದಲ್ಲಿ 2 ಲೋಟ ಆಗೋಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಸೊ ನೀರು ಕಾಯೋಕ್ಕೆ ಬಿಟ್ಟಿದ್ದೀನಿ. ಕಾದ ನಂತರ ನಾವು ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕೋಬೇಕಾಗುತ್ತೆ. ಸೊ ಬೆಲ್ಲ ಹಾಕೋದ್ರಿಂದ ಕಹಿ ಏನಿದೆ ಅದು ಕಹಿ ಕಂಪ್ಲೀಟಾಗಿ ಹೋಗುತ್ತೆ. ಸೊ ಖಾರ ಮಾತ್ರ ನಮಗೆ ಟೇಸ್ಟ್ ಕೊಡುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಬೆಲ್ಲನ ಯೂಸ್ ಮಾಡ್ತಾ ಇದ್ದೀನಿ. ಬೆಲ್ಲನ ಸ್ವಲ್ಪ ಕಮ್ಮಿ ಕ್ವಾಂಟಿಟಿಲಿ ಸ್ವಲ್ಪ ತುರಿದು ಹಾಕ್ಕೊಂಡಿದ್ದೀನಿ. ಸೊ ಸಕ್ಕರೆ ಕೂಡ ಯೂಸ್ ಮಾಡ್ಬೋದು ಬೆಲ್ಲ ಇಲ್ಲ ಅನ್ನೋರು. ಬಟ್ ಸಕ್ಕರೆ ಅಷ್ಟೊಂದು ಬೇಗ ರಿಕವರ್ ಆಗೋಕ್ಕೆ ಹೆಲ್ಪ್ ಮಾಡಲ್ಲ ಅಂತೇಳಿ ನಾನು ಸಕ್ಕರೆ ಯೂಸ್ ಮಾಡ್ತಾ ಇಲ್ಲ. ಸೊ ಈಗ ನಾನು ಅದನ್ನು ಸ್ವಲ್ಪ ಬೆಲ್ಲ ಕರಗಿದ ನಂತರ ನಾವು ಏನು ರುಬ್ಬಿಟ್ಕೊಂಡಿದ್ವಿ ಕಷಾಯದ ಪೌಡರ್ನ ಈಗ ಮಿಕ್ಸ್ ಮಾಡಿ, ಇಲ್ಲ ಅಂದರೆ ಒಂದು 20 ನಿಮಿಷ ನಾವು ಚೆನ್ನಾಗಿ ಬೇಯಿಸಬೇಕಾಗುತ್ತೆ. ಸೊ ಇದನ್ನ ನಾವು ಚೆನ್ನಾಗಿ ಬೇಯಿಸೋದ್ರಲ್ಲೇ ಇರುತ್ತೆ. ನಾವು ಎಷ್ಟು ಚೆನ್ನಾಗಿ ಬೇಯಿಸ್ತೀವೋ ಅಷ್ಟು ಚೆನ್ನಾಗಿ ಕಷಾಯ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಟೈಮ್ ಇತ್ತು ಅಂದರೆ ನೀವು ಅರ್ಧ ಗಂಟೆ ಬೇಕಾದ್ರೂ ಚೆನ್ನಾಗಿ ಬೇಯಿಸ್ಕೋಬೋದು. ನಮಗೆ 2 ಲೋಟ ನೀರು ಹಾಕಿದರೆ 1 ಲೋಟ ನೀರು ಹಾಕಬೇಕು. ಅಲ್ಲಿವರೆಗೂ ಚೆನ್ನಾಗಿ ನಾವು ಕುದಿಸ್ಕೋಬೇಕು. ಬಟ್ ನಾನು ಅಷ್ಟೊಂದು ಏನು ಕುದಿಸ್ಕೊಳಕ್ಕೆ ಹೋಗಲಿಲ್ಲ. ಒಂದು 15 ಮಿನಿಟ್ಸ್ ಅಷ್ಟೇ ನಾನು ಚೆನ್ನಾಗಿ ಬೇಯಿಸ್ಕೊಂಡೆ ಆ್ಯಂಡ್ ರೆಡಿ ಆಯಿತು ಕಷಾಯ. ನೋಡ್ತಾ ಇರ್ಬೋದು ಇಲ್ಲಿ. ಆ್ಯಂಡ್ ನಾನು ಕೆಲಸ ಮಾಡಬೇಕಾದ್ರೆ ಹದ್ವಿಕ್ನ ಈ ಥರ ಕೌಂಟರ್ ಟಾಪ್ ಮೇಲೆ ಕುಣಿಸ್ಕೊಂಡಿರ್ತೀನಿ. ಯಾಕಂದರೆ ಕೆಳಗಡೆ ಇದ್ದರೆ ಸ್ವಲ್ಪ ಜಾಸ್ತಿ ಗಲಾಟೆ ಮಾಡ್ತಿರ್ತಾನೆ ಎತ್ಕೊ ಅಂತ ಹೇಳಿ. ಅದಕ್ಕೋಸ್ಕರ ನಾನು ಕೌಂಟರ್ ಟಾಪ್ ಮೇಲೆ ಈ ಥರ ಕುಡಿಸ್ಕೊಂಡು ಕೆಲಸ ಮಾಡ್ತಾಯಿರ್ತೀನಿ. 80% ಮದರ್ಸ್ ಇದೇ ಥರ ಮಾಡಿರ್ತಾರೆ ಅಂತಲೇ ಅಂದ್ಕೋತೀನಿ. ಯಾಕಂದರೆ ತುಂಬ ಮನೇಲಿ ನಾನು ಇದೇ ಥರ ನೋಡಿದ್ದೀನಿ. ಸೊ ಏನಕ್ಕೆ ಈ ಥರ ಮಾಡ್ತಾರೆ ಅಂತ ನಾನು ಸ್ಟಾರ್ಟಿಂಗ್ ಅನ್ಕೋತಾ ಇದ್ದೆ. ಆಮೇಲೆ ನನಗೆ ಗೊತ್ತಾಯಿತು ಈ ಥರ ಕುಡಿಸ್ಕೊಂಡು ಸ್ವಲ್ಪ ಸೈಲೆಂಟಾಗಿರ್ತಾರೆ, ನಾವು ಕೆಲಸಗಳನ್ನ ಬೇಗ ಮುಗಿಸ್ಕೋಬೋದು ಅಂತ ಹೇಳಿ. ಆ್ಯಂಡ್ ಕಷಾಯ ಕೂಡ ರೆಡಿ ಆಯಿತು. ನೋಡ್ತಾ ಇರ್ಬೋದು ನೀವು, ಚೆನ್ನಾಗಿ ಬೆಂದಿದೆ. ಸೊ ಹೇಳಿದ್ನೆಲ್ಲ ತುಂಬ ಚೆನ್ನಾಗಿ ನಾವು ಬೇಯಿಸ್ಕೊಂಡ್ರೆ ಕಷಾಯ ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ಸೊ ನಾನು 15 ಮಿನಿಟ್ಸ್ ಅಷ್ಟು ಚೆನ್ನಾಗಿ ಬೇಯಿಸ್ಕೊಂಡೆ. ಸೊ ನೋಡ್ಬೋದು ನೀವು ಅಲ್ಲಿ ನೀರು ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಆಗಿದೆ. ಸೊ ಈಗ ಕಷಾಯನ ನಾನು ಸರ್ವ್ ಮಾಡಿ ನನ್ನ ಹಸ್ಬೆಂಡ್ಗೆ ಕೊಟ್ಬರ್ತೀನಿ. ಆ್ಯಂಡ್ ಅವರು ಸ್ವಲ್ಪ ಖಾರ ಎಲ್ಲ ಸ್ವಲ್ಪ ತಿನ್ನೋದೆಲ್ಲ ಕಮ್ಮಿನೇ. ಸೊ ಸ್ವಲ್ಪ ಅದಕ್ಕೆ ಸ್ವಲ್ಪ ಕಮ್ಮಿ ಮಾಡಿ ನಾನು ಕಷಾಯನ ಕೊಟ್ಟಿದ್ದೀನಿ.
ಸೊ ಆದಷ್ಟು ಈಗಿನ ಟೈಮಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಯಾಕಂದರೆ ಈಗ ಸ್ವಲ್ಪ ವೆದರ್ ಚೇಂಜ್ ಆಗ್ತಾ ಇರುತ್ತೆ ಆ್ಯಂಡ್ ಮನೇಲಿ ಒಬ್ರಿಗೆ ಬಂತು ಅಂದರೆ ಅದು ಎಲ್ಲರಿಗೂ ಹರಡಿಬಿಡುತ್ತೆ, ಸ್ವಲ್ಪ ಸ್ಪ್ರೆಡ್ ಆಗಿಬಿಡುತ್ತೆ. ಸೊ ನನ್ನ ಹಸ್ಬೆಂಡ್ ಆದಮೇಲೆ ಈಗ ನನ್ನ ಪಾಪು ಕೂಡ ಸ್ವಲ್ಪ ಕೆಮ್ತಾ ಇದ್ದಾನೆ, ಅವನು ಕೂಡ ಸ್ವಲ್ಪ ರಿಕವರ್ ಮಾಡಬೇಕು. ಸೊ ಅದಕ್ಕೋಸ್ಕರ ಆದಷ್ಟು ಯಾರಿಗೆ ಬಂದಿರುತ್ತೋ ಅವರಿಗೆ ಸ್ವಲ್ಪ ಬೇಗನೆ ರಿಕವರ್ ಆಗೋಕ್ಕೆ ಹೆಲ್ಪ್ ಮಾಡಿದರೆ ಸೊ ಮನೆ ಮಂದಿಯೆಲ್ಲ ಆರಾಮಾಗಿರ್ಬೋದು. ಸೊ ನನ್ನ ಹಸ್ಬೆಂಡಿಂದಾಗೆ ನನ್ನ ಮಗನ ಬಂದಿದೆ, ನನ್ನ ಮಗನಿಂದ ನನಗೂ ಕೂಡ ಬರುತ್ತೆ. ಸೊ ಅದು ಬೇಗನೆ ಸ್ಪ್ರೆಡ್ ಆಗ್ತಾ ಹೋಗುತ್ತೆ ಇದೆಲ್ಲ. ಸೊ ಆದಷ್ಟು ಕಂಟ್ರೋಲ್ ಮಾಡಿ ನಾನು ಅಮ್ಮನ ಮನೆಗೆ ಕಳ್ಸೋಣ ಅಂತೇಳಿ ಆವಾಗಲೇ ಅಂದ್ಕೊಂಡೆ ಪಾಪುನ. ಬಟ್ ಅಮ್ಮ ಸ್ವಲ್ಪ ಬ್ಯುಸಿ ಇದ್ದರು ಅಂತೇಳಿ ಕಳ್ಸೋಕ್ಕಾಗಿರಲಿಲ್ಲ. ಅದಕ್ಕೋಸ್ಕರ ಹದ್ವಿಗೆ ಕೂಡ ಸ್ವಲ್ಪ ಕೆಮ್ಮೆಲ್ಲ ಜಾಸ್ತಿನೇ ಆಗಿಬಿಟ್ಟಿದೆ. ಆ್ಯಂಡ್ ಹೊರಗಡೆ ಕೂಡ ಹೋಗಿ ಬಂದಾಯಿತು, ಕಷಾಯ ಕೂಡ ಎಲ್ಲ ಕುಡಿದು ಹೊರಗಡೆ ಹೋಗಿ ಬಂದಿದ್ದ ನಂತರ ಇನ್ನಾರು ತಿನ್ನಲಿಕ್ಕೆ ಸ್ನ್ಯಾಕ್ಸ್ ಮಾಡು ಅಂತ ಹೇಳಿದರು ನನ್ನ ಹಸ್ಬೆಂಡ್. ಹೊರಗಡೆ ಫುಡ್ ಆದಷ್ಟು ಕಂಟ್ರೋಲ್ ಮಾಡ್ತಾ ಇದ್ದೀವಿ, ಸ್ವಲ್ಪ ವೆಯ್ಟ್ ಗೇನ್ ಆಗಿರೋದ್ರಿಂದ. ನಾನು ನನ್ನ ಹಸ್ಬೆಂಡ್ ಇಬ್ಬರು ವೆಯ್ಟ್ ಗೇನ್ ಆಗಿಬಿಟ್ಟಿದ್ದೀವಿ. ಅದಕ್ಕೋಸ್ಕರ ಸ್ವಲ್ಪ ವೆಯ್ಟ್ ಗೇನ್ ಆಗಿರೋದ್ರಿಂದ ಮನೇಲೇ ಏನಾದ್ರೂ ಪ್ರಿಪೇರ್ ಮಾಡಿ ತಿನ್ನೋಣ ಅಂತ ಅನ್ನಿಸ್ತಾ ಇರುತ್ತೆ. ಸೊ ನಾವು ವೆಯ್ಟ್ ಗೇನ್ ಆದಾಗ ವೆಯ್ಟ್ ಲಾಸ್ ಮಾಡಬೇಕು ಅಂದ್ಕೊಂಡಾಗ ಅಷ್ಟು ಬೇಗ ನಮಗೆ ಫುಡ್ಗಳನ್ನ ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ. ಅದಕ್ಕೋಸ್ಕರ ಮನೇಲೇ ನಮಗೇನು ಇಷ್ಟ ಆಗುತ್ತೋ ಅದನ್ನ ಮನೇಲೇ ಮಾಡಿ ತಿಂದರೆ ಸ್ವಲ್ಪ ಹೆಲ್ದಿಯಾಗಿರುತ್ತೆ ಆ್ಯಂಡ್ ಸೊ ಬೆಸ್ಟ್ ಅಂತಲೇ ಅನ್ಬೋದು. ಅದಕ್ಕೋಸ್ಕರ ಇವಾಗ ಸ್ವಲ್ಪ ಬ್ರೆಡ್ ಇತ್ತು, ಸ್ಯಾಂಡ್ವಿಚ್ ಮಾಡಲಿಕ್ಕೆ ಅಂತ ಹೇಳಿ ಬ್ರೆಡ್ ತಂದು ಇಟ್ಕೊಂಡಿದ್ದೆ. ಸೊ ಆ ಬ್ರೆಡ್ ಇತ್ತು, ಅದರಲ್ಲಿ ಗಾರ್ಲಿಕ್ ಬ್ರೆಡ್ ಮಾಡಿಬಿಡೋಣ ಅಂತ ಹೇಳಿ ಅಂದ್ಕೊಂಡೆ. ಆ್ಯಂಡ್ ಗಾರ್ಲಿಕ್ ಬ್ರೆಡ್ ಮಾಡೋದು ತುಂಬಾ ಈಸಿ. ಮನೇಲಿ ನಾವು ಕ್ವಿಕ್ಕಾಗಿ ಒಂದು 5 ನಿಮಿಷಕ್ಕೆಲ್ಲ ಮಾಡ್ಕೊಬಿಡ್ಬೋದು, ಆರಾಮಾಗಿ ಆಗುತ್ತೆ. ಸೊ ಅದು ಮಾಡಲಿಕ್ಕೆ ಫಸ್ಟ್ ನಾನು ಏನು ಮಾಡ್ತೀನಿ ಅಂದರೆ ಫ್ರೈ ಪ್ಯಾನಿಗೆ ನಾನು ಎಣ್ಣೆನ ಹಾಕೋತಾ ಇದ್ದೀನಿ. ಯಾಕಂದರೆ ದೊಡ್ಡದು ಪ್ಯಾನಲ್ಲೇ ನಾನು ಮಾಡ್ಬೋದಿತ್ತು, ಬಟ್ ಅಷ್ಟೊಂದು ಯೂಸ್ ಇಲ್ಲ ಅಂತೇಳಿ ನಾನು ಫ್ರೈ ಪ್ಯಾನ್ ಕೂಡ ಸ್ವಲ್ಪ ದೊಡ್ಡದಾಗಿತ್ತಲ್ಲ ಅದಕ್ಕೇ ಎಣ್ಣೆ ಹಾಕಿ ಎಣ್ಣೆ ಕಾಯಲಿಕ್ಕೆ ಬಿಟ್ಟಿದ್ದೆ. ಸೊ ಎಣ್ಣೆ ಕಾದ ನಂತರ ಇಲ್ಲಿ ನಾನು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಒಂದು 3 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಅದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಮೆಣ್ಸಿನ್ಕಾಯಿ ತುಂಬ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಮೆಣ್ಸಿನ್ಕಾಯಿ ಫ್ರೈ ಮಾಡಬೇಕಾದ್ರೆ ಸ್ವಲ್ಪ ಸಿಡಿಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕಂದರೆ ನಾವು ತಣ್ಣೀರಲ್ಲಿ ತೊಳೆದು ನಂತರ ಕಟ್ ಮಾಡಿ ಹಾಕಿರ್ತೀವಲ್ಲ, ಅದಕ್ಕೆ ಸ್ವಲ್ಪ ಸಿಡಿತಾ ಇರುತ್ತೆ. ಸೊ ಸ್ವಲ್ಪ ನೀವು ಎಚ್ಚರಿಕೆಯಿಂದ ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ಸೊ ನಾನು ಈ ಥರ ಕವರ್ ಮಾಡಿ ಬೇಯಿಸ್ಕೋತಾ ಇದ್ದೆ. ಇಲ್ಲ ಸಿಡಿಯೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಎಣ್ಣೆ ಎಲ್ಲ ಅಲ್ಲಿ ಹಾರ್ತಾ ಇರುತ್ತೆ. ಅದಕ್ಕೋಸ್ಕರ ಆ್ಯಂಡ್ ಮೆಣ್ಸಿನ್ಕಾಯಿನ ಈಗ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈ ಥರ ಫ್ರೈ ಮಾಡಿ ನಾವು ಗಾರ್ಲಿಕ್ ಬ್ರೆಡ್ ಮಾಡೋದ್ರಿಂದ ಸೇಮ್ ನಾವು ಡಾಮಿನೋಸಲ್ಲಿ ಏನು ತಿಂತೀವೋ ಅದೇ ಥರ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಅದಕ್ಕೋಸ್ಕರ ಈಗ ಎಣ್ಣೆಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಹಿಂದಿನ ವೀಡಿಯೋದಲ್ಲಿ ಒಬ್ಬರು ನನಗೆ ಕಮೆಂಟ್ ಮಾಡಿದರು, ನೀವು ಯಾವ ಆಯಿಲ್ ಯೂಸ್ ಮಾಡ್ತೀರಾ, ತುಂಬಾ ರೆಡ್ ಕಲರ್ ಇದೆಯಲ್ಲ ಅಂತ ಕೇಳ್ತಾ ಇದ್ರು. ಸೊ ನಾನು ನಾರ್ಮಲಾಗಿ ಕುಕ್ಕಿಂಗ್ ಆಯಿಲ್ನ ಯೂಸ್ ಮಾಡ್ಬೋದು, ಫ್ರೀಡಮ್ ಆಯಿಲ್ನ ಯೂಸ್ ಮಾಡ್ತೀನಿ. ಸೊ ರೆಡ್ಡಾಗಿ ಕಾಣಿಸ್ತಾ ಇದೆ ಅಂತ ಅಂದರೆ ಗೊತ್ತಿಲ್ಲ, ನಾರ್ಮಲಾಗಿ ಅದೇ ರೆಡ್ ಇದೆಯಾ ಅಥವಾ ವೀಡಿಯೋದಲ್ಲಿ ಆ ಥರ ರೆಡ್ ಬಂದಿದೆಯಾ ಗೊತ್ತಿಲ್ಲ. ಬಟ್ ನಾನು ಕೂಡ ವಿಡಿಯೋ ನೋಡಿದಾಗ ತುಂಬಾ ರೆಡ್ ಕಾಣಿಸ್ತಾ ಇತ್ತು. ಸೊ ಯಾಕೆ ಆ ಥರ ಬಂದಿದೆ ಗೊತ್ತಿಲ್ಲ, ಬಟ್ ಅಷ್ಟೊಂದು ಇಲ್ಲಿ ನೋಡುವಷ್ಟು ರೆಡ್ಡಾಗಿ ಆಯಿಲ್ ಇರಲಿಲ್ಲ. ನಾನು ಫ್ರೀಡಮ್ ಆಯಿಲ್ನ ಯೂಸ್ ಮಾಡ್ತೀನಿ. ಸೊ ಅವರು ನನಗೆ ಕಮೆಂಟ್ ಮಾಡಿ ತಿಳಿಸಿದ್ರು, ನಾನು ಅವ್ರಿಗೆ ಕಮೆಂಟ್ ಮಾಡಿ ಹೇಳಿದೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ ಅಷ್ಟೇ. ಆ್ಯಂಡ್ ಇವಾಗ ಮೆಣ್ಸಿನ್ಕಾಯಿ ಈಗ ಫ್ರೈ ಆಗಿದೆ, ನೋಡ್ತಾ ಇರ್ಬೋದು. ಚೆನ್ನಾಗಿ ಫ್ರೈ ಆಗಿದ ನಂತರ ನಾವು ಲೋ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ, ಇಲ್ಲ ಸೀದೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಆ್ಯಂಡ್ ಅದೇ ಎಣ್ಣೆಗೆ ನಾನು ಬೆಳ್ಳುಳ್ಳಿ ಕೂಡ ಹಾಕೋತಾ ಇದ್ದೀನಿ. ಸಿಪ್ಪೆ ಎಲ್ಲ ತೆಗೆದು ಬೆಳ್ಳುಳ್ಳಿ ಕೂಡ ಹಾಕೋದು, ಬೆಳ್ಳುಳ್ಳಿ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಈ ಥರ ಫ್ರೈ ಮಾಡಿಕೊಂಡು ನಾವು ಗಾರ್ಲಿಕ್ ಬ್ರೆಡ್ ಮಾಡೋದ್ರಿಂದ ಹೇಳಿರೋ ಥರ ತುಂಬಾ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಇವಾಗ ಬೆಳ್ಳುಳ್ಳಿ ಕೂಡ ಫ್ರೈ ಮಾಡಿಕೊಂಡು ಅದನ್ನು ಕೂಡ ಎತ್ತಿಟ್ಕೋತೀನಿ. ಹಾಗೆಯೇ ಈಗ ಬೆಳ್ಳುಳ್ಳಿ ಕೂಡ ಫ್ರೈ ಆಗಿದೆ, ನೋಡ್ತಾ ಇರ್ಬೋದು. ಇಷ್ಟು ಚೆನ್ನಾಗಿ ಫ್ರೈ ಆದರೆ ಸಾಕಾಗುತ್ತೆ. ಸೊ ಇದನ್ನು ಕೂಡ ಒಂದು ತಟ್ಟೆಗೆ ಹಾಕಿ ಈಗ ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಬೇಕಾಗುತ್ತೆ ಅದನ್ನೆಲ್ಲ ನಾವು. ಆ್ಯಂಡ್ ಬೆಳ್ಳುಳ್ಳಿ ಮತ್ತು ಏನದು ಮೆಣಸಿನ್ಕಾಯಿ ಎರಡನ್ನೂ ನಾನು ಸ್ವಲ್ಪ ಎಣ್ಣೆ ಹುರ್ಕೊಂಡಿರೋದು. ಸೊ ಬೇರೆ ಯಾವುದೇ ಥರ ಪದಾರ್ಥಗಳನ್ನ ನಾನು ಹುರ್ಕೊಳ್ಳೋಕೆ ಹೋಗಲ್ಲ, ಡೈರೆಕ್ಟಾಗಿ ಹಾಕ್ತೀನಿ. ಹಾಗೆ ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡೋಣ, ಇದನ್ನ ರುಬ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ತಣ್ಣಗಾಗೋಕ್ಕೆ ಬಿಟ್ಟಿದ್ದೀನಿ. ಹಾಗೆಯೇ ಈ ಕಡೆ ನಾನು ಚೀಸ್ ಹಾಗೆಯೇ ನಾರ್ಮಲಾಗಿ ಬಟರ್ನ ಆರ್ಡರ್ ಮಾಡಿದೆ. ನಾನು ಜಾಸ್ತಿ ಇದನ್ನೆಲ್ಲ ತಂದು ಇಟ್ಕೊಳ್ಳಲ್ಲ, ಮನೇಲಿ ಇಟ್ಕೊಳ್ಳೋಕ್ಕೆ ಇಷ್ಟಪಡಲ್ಲ. ಆ್ಯಂಡ್ ಜಾಸ್ತಿ ಕೂಡ ತಿನ್ನಲ್ವಲ್ಲ, ಅದಕ್ಕೋಸ್ಕರ ತರಿಸ್ಕೊಳ್ಳಲ್ಲ. ಅದಕ್ಕೋಸ್ಕರ ಇವಾಗ ಆರ್ಡರ್ ಮಾಡಿದೆ. ಸ್ವಿಗ್ಗಿಲಿ ಬೇಗನೆ ನಮಗೆ ಡೆಲಿವರಿ ಸಿಗುತ್ತೆ, ಒಂದು 10 ಮಿನಿಟ್ಸ್ಗೆಲ್ಲ ಡೆಲಿವರಿ ಬಂದುಬಿಡುತ್ತೆ. ಸೊ ಅದಕ್ಕೋಸ್ಕರ ಸ್ವಿಗ್ಗಿಲೇ ಸ್ವಲ್ಪ ನಾನು ಜಾಸ್ತಿ ಆರ್ಡ್ರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ಇನ್ಸ್ಟಾಮಾರ್ಟಲ್ಲಿ ಹತ್ರ ಇರುವಂತಹ ನಿಯರ್ ಬೈ ಇರುವಂಥದ್ರಲ್ಲೇ ತಂದು ಕೊಡ್ತಾರೆ. ಆ್ಯಂಡ್ ಒಳ್ಳೆ ಕ್ವಾಲಿಟಿ ಇರೋದನ್ನ ನೋಡಿ ನಾವು ಬುಕ್ ಮಾಡಬೇಕಾಗುತ್ತೆ. ಆ್ಯಂಡ್ ಇಲ್ಲಿ ಬಟರ್ ಹಾಗೆಯೇ ಚೀಸ್ನ ಬುಕ್ ಮಾಡಿ ತರಿಸಿದ್ದೆ. ಹಾಗೆಯೇ ಇವಾಗ ಗಾರ್ಲಿಕ್ ಬ್ರೆಡ್ ಮಾಡಲಿಕ್ಕೆ ಒಂದು ಪೇಸ್ಟ್ನ ನಾನು ಈಗ ರೆಡಿ ಮಾಡ್ಕೋತಾ ಇದ್ದೀನಿ. ಅದಕ್ಕೆ
ಇದಕ್ಕೆ ಇಲ್ಲಿ ನಾನು 2 ಟೇಬಲ್ ಸ್ಪೂನಷ್ಟು ಬಟರ್ನ ಹಾಕ್ಕೊಂಡಿದ್ದೀನಿ. ಸೊ ಬಟರ್ ನಾವು 2 ಬ್ರೆಡ್ಡಿಗೆ ಅಂದರೆ 2 ಟೇಬಲ್ ಸ್ಪೂನಷ್ಟೇ ಹಾಕೋಬೇಕಾಗುತ್ತೆ. ಸೊ ನೀವು 3 ಮಾಡ್ತಿದ್ರ ಅಂದರೆ 3 ಟೇಬಲ್ ಸ್ಪೂನಷ್ಟು ಹಾಕೋಬೇಕಾಗುತ್ತೆ. ಹಿಂಗೆ ಕ್ವಾಂಟಿಟಿ ನೋಡಿ ಹಾಕೋಬೇಕಾಗುತ್ತೆ. ಹಾಗೆಯೇ ಈಗ ಫ್ರೈ ಮಾಡಿದಂತಹ ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಎರಡನ್ನೂ ಹಾಕ್ಕೊಂಡು ನಂತರ ನಾನು ಇದಕ್ಕೆ ಒಂದು 3ರಿಂದ 4 ಮೆಣಸಿನ್ಕಾಳನ್ನು ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಜೀರಿಗೆನ ಹಾಕ್ಕೊಂಡಿದ್ದೀನಿ. ಎರಡನ್ನೂ ಹಾಕ್ಕೊಂಡು ನಾನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಆ್ಯಂಡ್ ಬಟರ್ ಹಾಕಿರೋದ್ರಿಂದ ಸ್ವಲ್ಪ ಗ್ರೈಂಡ್ ಮಾಡಬೇಕಾದ್ರೆ ಹಲ್ಲಲ್ಲಿ ಇಟ್ಕೊಂಡು ಬಿಡುತ್ತೆ. ಸೊ ನಾವು ನೋಡಿ ಮತ್ತೆ ಅದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಆ್ಯಂಡ್ ಇಲ್ಲಿ ನೋಡ್ಬೋದು ನೀವು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡು ಬಂದ ನಂತರ ಈ ಥರ ಕಾಣಿಸ್ತಾ ಇದೆ. ಅಷ್ಟು ಪೇಸ್ಟಾಗಿ ನುಣ್ಣಗೆ ರುಬ್ಕೊಳಕ್ಕಂತೂ ಆಗೋದೇ ಇಲ್ಲ, ಯಾಕಂದರೆ ಬಟರ್ ಹಾಕಿರೋದ್ರಿಂದ ಅಷ್ಟು ಚೆನ್ನಾಗಿ ಅದು ಫೈನಾಗಿ ಪೇಸ್ಟ್ ಆಗೋಲ್ಲ. ಸೊ ಇಷ್ಟೇ ಆಗೋದು. ಸೊ ಈಗ ಇದಕ್ಕೆ ಬ್ರೆಡ್ಡಿಗೆ ನಾನು ಹಚ್ತಾ ಇದ್ದೀನಿ. ಆ್ಯಂಡ್ ಬಟರ್ ಹಾಕಿರೋದ್ರಿಂದ ಚೆನ್ನಾಗಿ ಕೋಟಿಂಗ್ ಹಿಡಿಯುತ್ತೆ. ಸ್ವಲ್ಪ ಮೆಣಸಿನ್ಕಾಯಿನ ನಾನು ಕಮ್ಮಿ ಮಾಡಬೇಕಿತ್ತು. ಸ್ವಲ್ಪ ಸ್ಪೈಸಿ ಜಾಸ್ತಿನೇ ಇತ್ತು ಅಂತಲೇ ಹೇಳ್ಬೋದು. ಗ್ಯಾಸ್ಟ್ರಿಕ್ ಇದ್ದವ್ರು ತಿಂದರೆ ತುಂಬಾ ಕಷ್ಟ ಆಗಿಬಿಡುತ್ತೆ. ಸೊ ಮೆಣಸಿನ್ಕಾಯಿ 1 ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಾನು 3 ಮೆಣಸಿನ್ಕಾಯಿ ಹಾಕ್ಬಿಟ್ಟಿದ್ದೆ. ಸೊ ತುಂಬ ಸ್ಪೈಸಿ ಆಗಿತ್ತು ಆ್ಯಂಡ್ ತುಂಬ ಚೆನ್ನಾಗಿತ್ತು. ಒಂಥರ ಟೇಸ್ಟು ಒಂಥರ ಕಿಕ್ ಕೊಡ್ತಾಯಿತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಖಾರ ತಿನ್ನೋರು ತುಂಬಾ ಇಷ್ಟಪಟ್ಟು ತಿನ್ಬೋದು. ನೀವು ಆರಾಮಾಗಿ ಹಾಕ್ಕೊಂಡು ತಿನ್ಬೋದು 3 ಮೆಣಸಿನ್ಕಾಯಿನ. ಬಟ್ ಖಾರ ಇಷ್ಟ ಇಲ್ಲ, ಗ್ಯಾಸ್ಟ್ರಿಕ್ ಇದೆ ಅನ್ನೋರು 1 ಮೆಣಸಿನ್ಕಾಯಿ ಯೂಸ್ ಮಾಡಿದ್ರೆ ಸಾಕಾಗುತ್ತೆ. ಯಾಕಂದರೆ ಬೆಳ್ಳುಳ್ಳಿನೂ ಕೂಡ ಖಾರ ಇರುತ್ತೆ ಆ್ಯಂಡ್ ಮೆಣಸು ಕೂಡ ಖಾರ ಇರುತ್ತೆ. ಸೊ ಅದರಲ್ಲೇ ನಿಮಗೆ ಸ್ಪೈಸಸ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ 2 ಬ್ರೆಡ್ಡಿಗೂ ನಾನೀಗ ಚೆನ್ನಾಗಿ ಎಲ್ಲ ಕಡೆ ಕೋಟಿಂಗ್ ಮಾಡಿ ಸೊ ಇದನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಸದ್ಯಕ್ಕೆ 2 ಬ್ರೆಡ್ನೇ ಮಾಡ್ತಾಯಿದ್ದೀನಿ. ನನಗೆ ನನ್ನ ಹಸ್ಬೆಂಡ್ಗೆ ಅಂತ ಹೇಳಿ ಒಂದೊಂದು ಬ್ರೆಡ್ನೇ ಮಾಡ್ಕೋತಾ ಇದ್ದೀನಿ. ಸೊ ನಾವು ವೆಯ್ಟ್ ಲಾಸ್ ಮಾಡಬೇಕು ಅಂದಾಗ ಸ್ವಲ್ಪ ತಿನ್ನುವಂಥ ಕ್ವಾಂಟಿಟಿನ ಸ್ವಲ್ಪ ಕಮ್ಮಿ ಮಾಡಿಕೊಂಡ್ರೆ ಸೊ ವೆಯ್ಟ್ ಲಾಸ್ ಆಗೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ತಿನ್ನಬೇಕು ಅಂತ ತುಂಬಾ ಆಸೆ ಇರುತ್ತೆ ಎಲ್ಲರಿಗೂ ಕೂಡ. ಅದಕ್ಕೋಸ್ಕರ ಸೊ ಕ್ವಾಂಟಿಟಿನ ಆದಷ್ಟು ಕಮ್ಮಿ ಮಾಡ್ಕೊಂಡು ಬನ್ನಿ. ತಿನ್ನುವಂಥ ಪದಾರ್ಥಗಳನ್ನ ನೋಡ್ಕೊಂಡು ತಿನ್ನಿ. ಆದಷ್ಟು ಹೊರಗಡೆ ಫುಡ್ಗಳನ್ನ ಆದಷ್ಟು ಅವಾಯ್ಡ್ ಮಾಡಿ. ಆ್ಯಂಡ್ ಇವಾಗ ಇದಕ್ಕೆ ನಾನು ಚೀಸ್ನ ಈಗ ಸ್ವಲ್ಪ ತುರ್ಕೊಂಡು ಹಾಕ್ತಾಯಿದ್ದೀನಿ. ಚೀಸ್ ಎಷ್ಟು ಹಾಕ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ಬಟ್ ಚೀಸ್ನ ಕಮ್ಮಿ ಮಾಡಿಬಿಟ್ರೆ ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ. ಸೊ ಚೀಸ್ ತಿನ್ನೋದು ಕೂಡ ವೆಯ್ಟ್ ಗೇನ್ ಆಗೋಕ್ಕೆ ಸ್ವಲ್ಪ ಜಾಸ್ತಿನೇ ಹೆಲ್ಪ್ ಮಾಡುತ್ತೆ. ವೆಯ್ಟ್ ಗೇನ್ ಜಾಸ್ತಿ ಬೇಗನೆ ಆಗಿಬಿಡ್ತೀವಿ. ಬಟ್ ಮನೆಯಲ್ಲೇ ಮಾಡ್ತಾಯಿದ್ದೀವಲ್ಲ ಅಂತ ಹೇಳಿ ನಾನು ಮನೆಯಲ್ಲೇ ರೆಡಿ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಇವಾಗ ಎಲ್ಲ ಕಡೆ ಚೀಸ್ನ ಹಾಕಿ ಈಗ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಈ ಥರ ಮಾಡಬೇಕಾದ್ರೆ ನೋಡಬೇಕಾದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನೋಡ್ತಾ ಇರ್ಬೋದು. ಮನೇಲಿ ನಾವು ರೆಡಿ ಮಾಡಿಕೊಂಡ್ರೆ ಸೇಮ್ ನಮಗೆ ಹೊರಗಡೆ ಏನು ಸಿಗುತ್ತೋ ಅದೇ ಥರನೇ ಟೇಸ್ಟ್ ಬರುತ್ತೆ. ಸೊ ಮಾಡ್ಕೋಬೇಕಷ್ಟೆ. ಆ್ಯಂಡ್ ಈಗ ಒಂದು ಪ್ಯಾನಿಗೆ ನಾನು ಬಟರ್ನ ಹಚ್ಚಿ ಅದಕ್ಕೆ ಈಗ ಬ್ರೆಡ್ಗಳನ್ನ ಇಡ್ತಾ ಇದ್ದೀನಿ. ಸೊ ಬ್ರೆಡ್ಗಳ ಜೊತೆಗೆ ನಾನು ಒಂದು ಬೌಲಲ್ಲಿ ನೀರು ಹಾಕಿ ಇಡ್ತಾ ಇದ್ದೀನಿ. ಸೊ ಈ ಥರ ಹಾಕಿ ಇಡೋದ್ರಿಂದ ಮೇಲ್ಗಡೆ ಚೀಸ್ ಏನಿದೆ ತುಂಬಾ ಸಾಫ್ಟಾಗಿ ಸಿಗುತ್ತೆ. ಬ್ರೆಡ್ಡು ಜಾಸ್ತಿ ಸೀದೋಗೋ ಥರ ಅನ್ಸಲ್ಲ ಕೆಳಗಡೆ ಎಲ್ಲ. ಅದಕ್ಕೋಸ್ಕರ ಒಂದು ಬೌಲಲ್ಲಿ ನೀರು ಹಾಕಿ ಇಟ್ಟು ಈಗ ಲಿಡ್ನ ಕ್ಲೋಸ್ ಮಾಡಿ ಒಂದು 5 ಮಿನಿಟ್ ಅಷ್ಟು ಬಿಟ್ಟು ಮತ್ತೆ ನಾನು ಲಿಡ್ನ ಓಪನ್ ಮಾಡಿ ನೋಡ್ತೀನಿ. ಆ್ಯಂಡ್ ನೋಡ್ಬೋದು ಇಲ್ಲಿ ನೀರು ಕೂಡ ಕಾದಿದೆ ಆ್ಯಂಡ್ ಚೀಸ್ ಕೂಡ ಕರಗಿ ನಮಗೆ ಗಾರ್ಲಿಕ್ ಬ್ರೆಡ್ ರೆಡಿಯಾಗಿದೆ. ನೋಡಬೇಕಾದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮೇಲ್ಗಡೆ ನೀವು ಪೆಪ್ಪರ್ ಪೌಡರ್ ಅಥವಾ ಯಾವುದಾದ್ರೂ ಚೀಸ್ ಪೌಡರ್ ಇದು ಯಾವುದಾದ್ರೂ ಹಾಕ್ಕೊಂಡು ತಿನ್ಬೋದು. ಸೊ ನಾನು ಏನನ್ನು ಹಾಕ್ತಿಲ್ಲ, ಡೈರೆಕ್ಟಾಗಿ ಇದೇ ಥರ ತಿಂತಾಯಿದ್ದೀನಿ. ಆ್ಯಂಡ್ ಈಗ ನೋಡ್ಬೋದು ಕಟ್ ಮಾಡಬೇಕಾದ್ರೆ ತುಂಬಾ ಕ್ರಿಸ್ಪಿಯಾಗಿ ಸೌಂಡ್ ಬರ್ತಾಯಿತ್ತು. ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಹೇಳಿದ್ನಲ್ಲ ಚೀಸ್ ಸ್ವಲ್ಪ ಎಕ್ಸ್ಟ್ರಾ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಚೀಸ್ ನಮಗೆ ಕಮ್ಮಿ ಆಗ್ತಷ್ಟು ಸ್ವಲ್ಪ ಈ ಥರ ಬಂದುಬಿಡುತ್ತೆ ಅಷ್ಟೇ. ಚೀಸ್ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಮಾಡಿ ತುಂಬಾ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಇದು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಒಳ್ಳೆ ಪರ್ಫೆಕ್ಟ್ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಈ ಥರ ಚಳಿ ಟೈಮಲ್ಲಿ ಒಳ್ಳೆ ಚೆನ್ನಾಗಿರೋವಂಥ ಸ್ನ್ಯಾಕ್ಸ್ ನಾವು ಮಾಡಿ ಮನೇಲೇ ತಿನ್ಬೋದು. ಆ್ಯಂಡ್ ಅದೇ ಟೈಮ್ಗೆ ನನ್ನ ಮೈದ್ನ ಕೂಡ ಬಂದರು. ಸೊ ಅವರಿಗೆ ಕೊಟ್ಟೆ ಚೆನ್ನಾಗಿದೆಯಾ ನೋಡಿ ಅಂತ ಹೇಳಿ. ಅವರು ಸ್ವಲ್ಪ ಸ್ಪೈಸಿ ತಿನ್ನೋದು ಸ್ವಲ್ಪ ಕಷ್ಟ, ಸ್ವಲ್ಪ ತುಂಬಾ ಸ್ಪೈಸಿ ಇತ್ತು ಅಂತ ಹೇಳ್ತಾಯಿದ್ರು. ಅದು ಬಿಟ್ಟರೆ ನನ್ನ ಹಸ್ಬೆಂಡ್ ಚೆನ್ನಾಗಿ ತಿನ್ಕೊಂಡ್ರು. ಆ್ಯಂಡ್ ನನಗೂ ಕೂಡ ತುಂಬಾ ಇಷ್ಟ ಆಯಿತು. ಟೀಗೆ ಕಾಫಿಗೆ ಆರಾಮಾಗಿ ನಾವು ಸರ್ವ್ ಮಾಡ್ಕೋಬೋದು. ಆ್ಯಂಡ್ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ಹೇಳಿದ್ನಲ್ಲ ಸ್ವಲ್ಪ ಖಾರ ಜಾಸ್ತಿ ಇತ್ತಷ್ಟೇ. ಆ್ಯಂಡ್ ಸ್ವಲ್ಪ ಖಾರನ ನಾವು ಕಮ್ಮಿ ಮಾಡಿಕೊಂಡು ಆರಾಮಾಗಿ ತಿನ್ಬೋದು. ಸೊ ನೀವು ಒಂದು ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ.
ಹಾಗೆಯೇ ಸಂಜೆ ಟೈಮ್ ಹದ್ವಿಕೆ ಫ್ರೂಟ್ಸ್ನ ಯಾವುದಾದ್ರೂ ಫ್ರೂಟ್ಸ್ನ ಕೊಡ್ತೀನಿ. ಸೊ ಇವತ್ತು ಆರೆಂಜ್ ಇತ್ತು, ಆರೆಂಜ್ನ ನಾನು ಸ್ವಲ್ಪ ಸಿಪ್ಪೆ ತೆಗೆದು ಒಳಗಡೆ ಎಲ್ಲ ಏನೆಲ್ಲ ಬಿತ್ತಾ ಇರುತ್ತೋ ಅದನ್ನೆಲ್ಲ ತೆಗೆದು ಕೊಡ್ತೀನಿ. ಅವನು ಆರಾಮಾಗಿ ತಿನ್ಕೋತಾನೆ. ಅವನಿಗೆ ಫ್ರೂಟ್ಸ್ ಅಂದರೆ ತುಂಬಾ ಇಷ್ಟಪಡ್ತಾನೆ. ನಾನು ಅವನಿಗೆ ಚಿಕ್ಕದ್ರಿಂದನೂ ತುಂಬ ಚೆನ್ನಾಗಿ ಫ್ರೂಟ್ಸ್ಗಳನ್ನ ಅಭ್ಯಾಸ ಮಾಡಿದ್ದೀನಿ. ಮಕ್ಕಳಿಗೆ ನಾವು ಏನು ಅಭ್ಯಾಸ ಮಾಡ್ತೀವೋ ಅದನ್ನೇ ಜಾಸ್ತಿ ರೂಢಿ ಮಾಡ್ಕೋತಾರೆ. ಅವ್ರಿಗೆ ಜಂಕ್ ಫುಡ್ ಜಾಸ್ತಿ ಕೊಡ್ತಾ ಬಂದರೆ ಅದನ್ನೇ ಇಷ್ಟಪಡ್ತಾರೆ. ಅಮ್ಮನ ಮನೆಗೆ ಹೋದಾಗ ಅವನಿಗೆ ಅಪ್ಪ ಜ್ಯೂಸು ಅಥವಾ ಚಾಕ್ಲೇಟ್ ಅದನ್ನೆಲ್ಲ ರೂಢಿ ಮಾಡಿಬಿಟ್ಟಿದ್ದಾರೆ. ಸೊ ಅದನ್ನೆಲ್ಲ ಅವನು ಅಲ್ಲಿ ಹೋದಾಗ ಮಾತ್ರ ತಿಂತಾನೆ. ಇಲ್ಲಿ ನಾನು ಏನನ್ನು ಅವನಿಗೆ ಕೊಡೋಕ್ಕೆ ಹೋಗಲ್ಲ, ಹಣ್ಣುಗಳನ್ನೇ ಜಾಸ್ತಿ ತಿನ್ನಿಸ್ತಾ ಇರ್ತೀನಿ. ಅದು ಬಿಟ್ಟರೆ 3 ಹೊತ್ತು ಚೆನ್ನಾಗಿ ಊಟ ಮಾಡಿಸ್ಬಿಡ್ತೀನಿ, ಆರಾಮಾಗಿ ಆಟಾಡ್ಕೊಂಡಿರ್ತಾನೆ. ಬಟ್ ಅಜ್ಜಿ ಮನೆಗೆ ಹೋದಾಗ ನಾರ್ಮಲಾಗಿ ಅವ್ನಿಗೆ ಏನೆಲ್ಲ ಇಷ್ಟ ಇರುತ್ತೋ ಅದನ್ನೆಲ್ಲ ತಂದು ತಿನ್ನಿಸ್ತಾ ಇರ್ತಾರೆ. ಬಟ್ ನಮ್ಮ ಮನೇಲಿ ನಾನು ಏನು ಬೇಕೋ ಅದನ್ನು ಅವನಿಗೆ ಆರಾಮಾಗಿ ಕೊಡ್ತೀನಿ. ಹಾಗೆಯೇ ಮಕ್ಕಳುಗಳು ಈ ಏಜ್ನಲ್ಲಿ ನಾವೇನು ಮಾಡ್ತೀವೋ ಅದನ್ನೇ ರಿಪೀಟೆಡ್ ಮಾಡ್ತಾ ಇರ್ತಾರೆ. ಆ್ಯಂಡ್ ನಾನು ಏನಾದ್ರು ತಿಂದಾಗ ಸಿಂಕಿಗೆ ತಗೊಂಡೋಗಿ ಹಾಕೋದನ್ನ ನೋಡ್ಕೊಂಡಿದ್ದಾನೆ. ಅವನು ಕೂಡ ಏನೇ ತಿಂದ್ರೂ, ಏನೇ ಅವನಿಗೆ ನೀರು ಕೂಡ ಕೊಟ್ಟರು, ನೀರು ಕುಡಿಯೋಕ್ಕೆ ಕೊಟ್ಟರು ಒಂದು ಲೋಟನ ಕುಡಿದು ತೊಗೊಂಡೋಗಿ ಸಿಂಕಿಗೆ ಹಾಕ್ತಾನೆ. ಅದೇ ಥರ ಈಗ ಬೌಲ್ ಕೂಡ ಅವನು ಆರೆಂಜ್ ಎಲ್ಲ ತಿಂದಾದ್ಮೇಲೆ ತೊಗೊಂಡೋಗಿ ಸಿಂಕಿಗೆ ಹಾಕ್ತಾ ಇದ್ದಾನೆ. ಆ್ಯಂಡ್ ಕೆಲವೊಂದು ಮಕ್ಕಳು ಕೆಲವೊಂದು ವಿಷಯಗಳನ್ನ ಬೇಗನೆ ತಿಳ್ಕೊತಾರೆ. ನಾವೇನು ಮಾಡಿದ್ರು ಅದನ್ನೇ ರಿಪೀಟೆಡ್ ಮಾಡೋಕ್ಕೆ ಹೋಗ್ತಾರೆ. ಸೊ ಇಲ್ಲಿ ಏನಂದರೆ ಲೈಟರ್ನ ಹಚ್ಚಕ್ಕೆ ಹೋಗ್ತಿದ್ದಾನೆ ಅವನು. ನಾನು ಲೈಟರ್ ಹಚ್ಚಿ ಅಡುಗೆ ಎಲ್ಲ ಮಾಡೋದು ನೋಡ್ಕೊಂಡಿದ್ದಾನಲ್ಲ, ಸೊ ಅದನ್ನ ಹಚ್ಚಕ್ಕೆ ಹೋಗ್ತಾ ಇದ್ದಾನೆ. ಸೊ ಇದೇ ಥರ ಮಕ್ಕಳುಗಳು ನಮ್ಮನ್ನ ನೋಡಿ ಕಲಿತಾರೆ. ಸೊ ನಾವು ಆದಷ್ಟು ಒಳ್ಳೇದನ್ನೇ ಕಲಿಸೋಕ್ಕೆ ಟ್ರೈ ಮಾಡಬೇಕು. ಅದಕ್ಕೋಸ್ಕರ ನಾನು ಏನೇ ಮಾಡಿದ್ರೂ ಅವನಿಗೂ ಕೂಡ ಕೆಲಸಗಳನ್ನ ಹೇಳ್ತಾ ಇರ್ತೀನಿ. ಬಟ್ಟೆ ಎತ್ಕೊಂಡು ಬಾ ಅಥವಾ ಇನ್ನೇನಾದರೂ ಸರಿ ಕೆಲಸಗಳನ್ನ ಜಾಸ್ತಿನೇ ಹೇಳ್ತಾ ಇರ್ತೀನಿ. ಅದನ್ನ ಮಾಡ್ತಾನೆ, ಆರಾಮಾಗಿ ಖುಷಿಯಿಂದ ಮಾಡ್ತಾನೆ ಅವನು. ಸೊ ತಪ್ಪಾದರೂ ಸರಿ ಮಾಡ್ತಾನಲ್ಲ ಅನ್ನೋದು ಖುಷಿ ಇರುತ್ತೆ. ಆ್ಯಂಡ್ ಇವಾಗ ಟೈಮ್ ನೋಡ್ತಾ ಇರ್ಬೋದು 8 ಗಂಟೆ ಆಗಿದೆ. ಸೊ ನಂದು ಇನ್ನೂ ಊಟ ಎಲ್ಲ ಮುಗ್ದಿಲ್ಲ. ಊಟ ಎಲ್ಲ ಮಾಡಬೇಕು. ನನ್ನ ಹಸ್ಬೆಂಡ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಅವರು ಮಾರ್ಕೆಟ್ಗೆ ಹೋಗಿದ್ದಾರೆ. ಮಾರ್ಕೆಟಿಂದ ಬರೋದು ಸ್ವಲ್ಪ ಲೇಟೇ ಆಗುತ್ತೆ ಅವರು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.